ಬನ್ನಿ ಸ್ನೇಹಿತರೆ, ನಮ್ಮ ನಮಸ್ತೆ ಹಿಂದೂಸ್ತಾನ್ ಮೈಸೂರು ಹಿಂದಿನ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೋಡಿ, ನಾವು ಇಸ್ರೇಲ್ನವರು ಹಮಾಸ್ ಅಂದರೆ ಮುಸಲ್ಮಾನರು ಉಗ್ರವಾದಿಗಳನ್ನ ಹೊಡೆದಾಗ್ತಾ ಇದ್ದಾರೆ. ಆ ಹಮಾಸ್ ಅನ್ನೋರು ಸುನ್ನಿ ಮುಸ್ಲಿಂ ಉಗ್ರವಾದಿಗಳು, ಸುಮಾರು 20 ವರ್ಷಗಳಿಂದ ಹೆಚ್ಚು ಕಡಿಮೆ ಗಾಜಾ ಪಟ್ಟಿನಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ ಅವರು. ಹಾಗಾಗಿ ಏನಾಗಿದೆ, ಅವರು ನೋಡಿ, ಹಗಲೆಲ್ಲ ಹೇಳ್ತಿರ್ತೀನಿ ನಾನು, ಕಬಡ್ಡಿ ಲೈನ್ ಮೇಲೆ ನಿಂತ್ಕೊಂಡು ಆಟ ನೋಡ್ತಾ ಇರ್ತೀವಿ, ಕಬಡ್ಡಿ ಮ್ಯಾಚ್ ನೋಡ್ತಾ ಇರ್ತೀವಿ, ಗೆದ್ದರೆ ಆಡಕ್ಕೆ ಬಂದಿದ್ವಿ ಅಂತ ಹೇಳ್ತೀವಿ, ಸೋತು ನೋಡಕ್ಕೆ ಬಂದಿದ್ವಿ ಅಂತ ಹೇಳ್ತೀವಿ. ನಮ್ಮ ಇಂಡಿಯನ್ ಮೈಂಡ್ ಸೆಟ್ಟು, ಈ ಹ್ಯಾರ ಹಮಾಸ್ ಉಗ್ರವಾದಿಗಳಿದ್ದಾರಲ್ಲ ಅವ್ರದ್ದು ಮೈಂಡ್ ಸೆಟ್ಟು ಹೆಚ್ಚು ಕಡಿಮೆ ತಾಳೆ ಆಗುತ್ತೆ, ಒಂದೇ ಥರ ಇದ್ದಾರೆ. ಹೇಗೆ ಅಂತ ಹೇಳ್ತೀನಿ, ಬನ್ನಿ ನೋಡಿ. ನಾವು 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು ಅಂತೀವಿ. ಸ್ವಾತಂತ್ರ್ಯ ಬರಲಿಲ್ಲ ಸ್ವಾಮಿ, ಬ್ರಿಟಿಷರಿಗೆ ನಮ್ಗೆ ಊಟ ಹಾಕೋಕ್ಕಾಗಲಿಲ್ಲ, ಕೊಟ್ಟು ಹೋದರು. ಇದು ಕಠೋರ ಸತ್ಯ. ಎರಡನೇ ಮಹಾಯುದ್ಧದಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗ್ಬಿಟ್ಟಿತ್ತು ಬ್ರಿಟನ್ ದೇಶದವ್ರಿಗೆ. ಹಾಗಾಗಿ ಅವ್ರಿಗೆ ಊಟ ಹಾಕೋಕ್ಕಾಗಲ್ಲ, 35 ಕೋಟಿ ಜನ ಇದ್ವಿ, ಊಟ ಹಾಕೋಕ್ಕಾಗಲ್ಲ ಅಂತ ಬಿಟ್ಟು ಹೋದರು. ಅದೇ ಟೈಮಲ್ಲಿ ಗಲಾಟೆ ಮಾಡ್ತಿದ್ರು ಕೆಲವರು. ಸೊ ಅವರಲ್ಲಿ ಮುಂಚೂಣಿನಲ್ಲಿದ್ದವರು ನಾವು ಲೀಡರ್ಸ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರು. ಇದು ನಮ್ಮ ದೇಶದ ದುರಂತ. ಬನ್ನಿ, ಏನು ಅಂದರೆ, ನಾವು 1947ರಲ್ಲಿ ಸುನ್ನ ಸ್ವಾತಂತ್ರ್ಯ ಬಂತು ಅಂತ ಹೇಳ್ತೀವಿ. ಸ್ವಾತಂತ್ರ್ಯ ತಗೊಂಡಾಗ ನಮ್ಮ ಅಖಂಡವಾಗಿರ್ತಕ್ಕಂಥ ಹಿಂದೂಸ್ತಾನವನ್ನು ಡಿವೈಡ್ ಮಾಡಿದ್ವಿ. ಮುಸಲ್ಮಾನರಿಗೋಸ್ಕರ ಪಾಕಿಸ್ತಾನ ಕೊಟ್ಬಿಟ್ವಿ. ನಾವೆಂಥ ಹೇತ್ಲಾಂಡಿ ನನ್ನ ಮಕ್ಕಳು ಅಂತಂದರೆ, ನೋಡಿ, ಉಳಿದಿದ್ದು ಹಿಂದೂಗಳಿಗೋಸ್ಕರ ಹಿಂದೂ ದೇಶ ಅಂತ ಹೇಳಲಿಲ್ಲ. ಯಾಕೆ ಹೇಳಲಿಲ್ಲ ಅಂತಂದರೆ, ಬನ್ನಿ ಇಲ್ಲೇ ನಮ್ಮ ದುರಂತ ಗೊತ್ತಾಗುತ್ತೆ, ಕಠೋರ ಸತ್ಯಗಳು ಗೊತ್ತಾಗುತ್ತೆ. ಏನು ಅಂದರೆ, ನಾವೆಲ್ಲ ಜವಾಹರ್ಲಾಲ್ ನೆಹರು ಕಾಶ್ಮೀರ ಪಂಡಿತರಂತೆ ಅಂತಲೇ ಇದ್ವಿ. ನನಗೆ 71 ವರ್ಷ ಇವಾಗ, ನಾವೆಲ್ಲ ಹೀಗೆ ನಂಬ್ಕೊಂಡಿದ್ವಿ ಇದುವರೆಗೂ. ಆದರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಮತ್ತು ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಜವಾಹರ್ಲಾಲ್ ನೆಹರು ಮುಸಲ್ಮಾನರಂತೆ, ಅವ್ರ ತಂದೆನೂ ಮುಸಲ್ಮಾನರಂತೆ, ತಾತ ಎಲ್ಲ ಮುಸಲ್ಮಾನರಂತೆ, ಇಂದಿರಾ ಗಾಂಧಿ ಮದುವೆ ಆಗಿದ್ದು ಮುಸಲ್ಮಾನರನ್ನಂತೆ, ಅದೇನೋ ಶೀ ಅಂತ ಓ ಮಾತಾಯಿ ಅಂತ ಬರೆದಿರೋ ಪುಸ್ತಕ ಇದೆಯಂತೆ, ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಹರಿದಾಡುತ್ತೆ. ಹಾಗಾಗಿ ಇವ್ರ ಚರಿತ್ರೆ ಎಲ್ಲ ಏನಾಗಿದೆ ಅಂತ ಕ್ವಶ್ಚನ್ ಮಾಡ್ತಾ ಹೋದರೆ, ಅಂದರೆ ಕಿಂಬರ್ಲಿ ಮೈನ್ಸಲ್ಲಿ ಗೋಲ್ಡು ಡೈಮಂಡ್ ಸಿಗತ್ತಂತೆ ತುಂಬ ಆಳಕ್ಕೆ ಹೋದಷ್ಟು. ಹಾಗೆ ತುಂಬ ಆಳಕ್ಕೆ ಬಗೆದಷ್ಟು ಕಠೋರ ಸತ್ಯಗಳು ಹೊರಗೆ ಬರ್ತವೆ. ಬನ್ನಿ, ಇವತ್ತಿನ ವಿಷಯ ಅದಲ್ಲ, ನಮ್ಮ ಅಖಂಡವಾಗಿರ್ತಕ್ಕಂಥ ಹಿಂದೂಸ್ತಾನವನ್ನು 1947ರಲ್ಲಿ ಡಿವೈಡ್ ಮಾಡಿಬಿಟ್ವಿ. ನಾವು ಮುಸಲ್ಮಾನರಿಗೋಸ್ಕರ ಪಾಕಿಸ್ತಾನ ಬಿಟ್ಕೊಟ್ವಿ. ನೋಡಿ, ನಾವು ಹೆಮ್ಮೆ ಪಡೋವಂಥ ವಿಷಯನ, ನಮ್ಮ ಕೈ ಕತ್ತು ಸೋಯ್ತು ಸ್ವಾಮಿ, ದುಃಖ ಪಡಬೇಕು ನಾವು. ನಮ್ಮ ಕಾಲು ಕತ್ತು ಸೋಯ್ತು ಸ್ವಾಮಿ, ದುಃಖ ಪಡಬೇಕು. ಸಂತೋಷ ಪಟ್ಟು ಸೆಲೆಬ್ರೇಟ್ ಮಾಡ್ತೀವಲ್ರಿ ನಾವು 15ನೇ ತಾರೀಕು ಪ್ರತಿ ವರ್ಷ ತಿಥಿ ಹೇಗೆ ಮಾಡ್ತೀವಿ ಹಾಗೆ ಮಾಡಬೇಕು ನಾವು. ಅಯ್ಯೋ, ನಮ್ಮ ದೇಶ ಅಖಂಡವಾಗಿತ್ತು, ಹಿಂದೂಸ್ತಾನ ಅಖಂಡವಾಗಿತ್ತು, ಇದನ್ನೇ ಡಿವೈಡ್ ಮಾಡಿಕೊಟ್ಬಿಟ್ವಿ, ನಮ್ಮ ಕೈ ಕತ್ತರು ಸೋಯ್ತು. ನಿಮ್ಮ ವೆಸ್ಟ್ ಪಾಕಿಸ್ತಾನ ಏನಿದೆ, ಈಗಿನ ಕರಾಚಿ ಇರ್ಬೋದು, ರಾವಲ್ಪಿಂಡಿ ಇರ್ಬೋದು, ಇಸ್ತಾಂಬುಲ್ ಇರ್ಬೋದು, ಎಲ್ಲ ಏನು ಇರ್ಬೋದು, ಇದು ಬಲಗೈ ಕಟ್ಟಾಗಿ ಹೋಯಿತು, ಎಡಗೈ ಬಾಂಗ್ಲಾದೇಶ. ಎರಡು ಕೈಗಳನ್ನ ಕತ್ತರಿಸಾಕಿ ನಾವು ಅಂಗವಿಕಲರಾಗ್ಬಿಟ್ವಿ. ಆದರೂ ಸಹ ನಾವು ಸ್ವಾತಂತ್ರ್ಯ ಬಂತು ಅಂತ ಪ್ರತಿ ವರ್ಷ 15 ಆಗಸ್ಟ್ ಸೆಲೆಬ್ರೇಟ್ ಮಾಡಿದ್ವಿ. ಇದಕ್ಕಿಂತ ದೌರ್ಭಾಗ್ಯ ಇನ್ನೊಂದಿಲ್ಲ ರೀ. 90% ಇದ್ದಕ್ಕಂಥ ಹಿಂದೂಗಳು ನಾವು ಇವತ್ತು 70% ಆಗಿದ್ದೀವಿ. ಮುಂದೆ 50% ಆಗ್ತೀವಿ. 2047ರಲ್ಲಿ ಇಂಡಿಯಾನ ಪಾಕಿಸ್ತಾನ ಮುಸಲ್ಮಾನ್ ಮೆಜಾರಿಟಿ ಕಂಟ್ರಿ ಮಾಡಬೇಕು ಅಂತ ಮುಸಲ್ಮಾನರು ಹೊರಡಾಡ್ತಿದ್ದಾರಂತ ಉಗ್ರವಾದಿಗಳು. ನಾವು ಇನ್ನೂ ಎಚ್ಚೆತ್ಕೊಂಡೇ ಇಲ್ಲ, ಎಲ್ಲಿವರೆಗೂ ನಾವು ಎಚ್ಚಿಕೊತ್ಕೊಳ್ಳಲ್ಲ. ಇದು ನಮ್ಮ ದುರಂತದ ವಿಷಯ. ನೋಡಿ, ಏನು ಅಂದರೆ, 1980ರಲ್ಲೂ ಸಹ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಏನಾಯಿತು, ಜವಾಹರ್ಲಾಲ್ ನೆಹರು ಫಸ್ಟ್ ಇದು ಮಾಡಿದ್ರು, ಆನಂತರ ಅವ್ರ ಮಗಳು ಇಂದಿರಾ ಗಾಂಧಿ ಆಯಿತು, ಆನಂತರ ಅವ್ರ ಮಗ ರಾಜೀವ್ ಗಾಂಧಿ ಆಯಿತು, ಆನಂತರ ಏನಾಯಿತು, ನರಸಿಂಹರಾವ್ ಬಂದರು, ಆನಂತರ ಏನಾಯಿತು, ನೆಹರು ವಂಶಸ್ಥವರೇ ಆದ ಸೋನಿಯಾ ಗಾಂಧಿ ಸೊಸೆ ಆಗಿದ್ದರು, ರಿಮೋಟ್ ಕಂಟ್ರೋಲ್ ಥರ ಅಧಿಕಾರ ನಡೆಸಿದ್ರು. ಹೀಗೆ ಅಧಿಕಾರ ನಡೆಸಬೇಕಾದ್ರೆ 1980ನೇ ಇಸ್ವಿವರೆಗೂ ಕಾಶ್ಮೀರದಿಂದ ಅನೇಕ 1000 ಜನ ಬ್ರಾಹ್ಮಣರನ್ನ, ಪಂಡಿತರು ಅಂತ ಹೇಳ್ತಾರೆ, ಕಾಶ್ಮೀರಿ ಪಂಡಿತರು ಅಂತ ಹೇಳ್ತಾರೆ, ಅವ್ರನ್ನ ಮನೆ ಬಿಟ್ಟು ಓಡಿಸಿದ್ರು. ಹೇಗೆ ಮನೆ ಬಿಟ್ಟು ಓಡಿಸಿದ್ರು, ಮಸೀದಿಗಳಲ್ಲಿ ಇದು ಮಾಡಿದ್ರು, ನಾಳೆ ಯಾರಾದರೂ ಇದ್ದರೆ ರೇಪ್ ಮಾಡ್ತೀವಿ, ನಿಮ್ಮ ಮನೆಗೆ ಬೆಂಕಿ ಹಚ್ತೀವಿ, ಲೂಟಿ ಮಾಡ್ತೀವಿ ಅಂತ. ಇವರೇನು ಮಾಡಿದ್ರು, ಹೆದರ್ಕೊಂಡು ಮನೆ ಬಿಟ್ಟು ಬಂದು. ಸರ್ಕಾರ ಏನು ಕ್ರಮ ತಗೊಳ್ಳಿಲ್ಲ ಸ್ವಾಮಿ. ಆವಾಗ ರೂಲ್ ಮಾಡ್ತಿದ್ದ ಸರ್ಕಾರ ಯಾವುದು, ಕಾಂಗ್ರೆಸ್ ಸರ್ಕಾರ. ನೋಡಿ, ಸರ್ಕಾರನೇ ಈ ಥರ ಕಣ್ಣು ಮುಚ್ಕೊಂಬಿಟ್ರೆ, ಯಾರು ನಮ್ಮನ್ನು ಕಾಯಬೇಕು ಅವರೇ ಕಣ್ಣು ಮುಚ್ಕೊಂಬಿಟ್ರೆ, ಪೊಲೀಸ್ ಆಗಿರೋರೇ ನಮ್ಮನ್ನು ದುರಂತಕ್ಕೆ ಈಡ್ ಮಾಡಿಬಿಟ್ರೆ ಎಲ್ಲಿಗೆ ಹೋಗಬೇಕು? ದೇಶ ಜನಾಂಗನೇ ನಾಶ ಆಗ್ತಾ ಬಂದು, ಅಲ್ಲಿಂದ ಓಡಿ ಬಂದಂಥ ಕಾಶ್ಮೀರಿ ಪಂಡಿತರು ಹಿಂದೂಗಳೇನಾದರೂ ಜಮ್ಮುವಿನಲ್ಲಿ ಟೆಂಟಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿದ್ರು. ನಾವು ಏನು ಮಾಡಿದ್ವಿ, ಸರ್ಕಾರ ಯುದ್ಧ ಮಾಡಬೇಕಿತ್ತು, ಸರ್ಕಾರ ಉಗ್ರವಾದವನ್ನು ಮಟ್ಟ ಹಾಕಬೇಕಿತ್ತು, ನಾವು ಮಟ್ಟ ಹಾಕಲೇ ಇಲ್ಲ.
ಏನಾಯಿತು, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹೋದರೂ ಸಹ ಮಾನವ ಧರ್ಮ ಮೇಲೋ ಮೈನೋ ಹ್ಯುಮ್ಯಾನಿಟಿ ಹ್ಯೂಮನ್ ವ್ಯಾಲ್ಯೂಸ್ ಇದು ಮಾಡಬೇಕು ಅಂತ ಎಲ್ಲ ಇವರು ಗೋಮುಖ ವ್ಯಾಗ್ರಿಗಳ ಥರ ಶೀಲ್ಡ್ ಇಟ್ಬಿಟ್ಟು ಸೈನಿಕರನ್ನ ನಪುಂಸಕರನ್ನ ಮಾಡಿಬಿಟ್ರು ಸ್ವಾಮಿ. ಸೈನಿಕರಿಗೆ ನೋಡಿ ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನ ಕೊಡಲಿಲ್ಲ, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಕೊಡಲಿಲ್ಲ. ಉಗ್ರವಾದಿಗಳ ಹತ್ರ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಇತ್ತು, ಆದರೆ ನಮ್ಮ ಸೈನಿಕರ ಹತ್ರ ಎಲ್ಲೋ ಓ ಪಿ ರಾಯನ್ ಕಾಲದ 303 ರೈಫಲ್ ಇತ್ತು. ಈ ಥರ ಏನಾಯಿತು, ನಮ್ಮ ದೇಶವನ್ನೇ ಗೆದ್ದಲ ಥರ ನಾಶ ಮಾಡೋದಕ್ಕೆ ತೊಗೊಂಡ್ಬಿಟ್ಟು ಇದಕ್ಕೆಲ್ಲ ಬೆಟ್ ಮಾಡಿ ತೋರಿಸ್ಬೇಕು ಅಂದರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಬೆಟ್ ಮಾಡಿ ತೋರಿಸ್ಬೇಕಾಗತ್ತೆ. ಏನಾಗುತ್ತೆ ಅಂತಂದರೆ ಈ ಥರ ಮಾಡ್ತಾ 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 ನಮ್ಮ ದೇಶ ಆಂತರಿಕವಾಗಿ ಬಹಳ ವೀಕಾಗಿ ಹೋಯಿತು. ಯಾರು ನಮ್ಮ ದೇಶ ಅಂತಂದರೆ ಮೈಸೂರು ಪಾಕ್ ಥರ, ಯಾರು ಕಷ್ಟ ಜಾಸ್ತಿ ಜಗಳ ಆಡ್ದನ್ನ ಅವ್ರಿಗೆ ಜಾಸ್ತಿ ತಿನ್ನಕ್ಕೆ ಸಿಕ್ತು. ಆ ಥರ ಮುಸಲ್ಮಾನರು ತಿಳ್ಕೊಂಬಿಟ್ರು. ಇವತ್ತು ಸಹ ಅಪೀಸ್ಮೆಂಟ್ ಅವರಿಗೆ ಆಗ್ತಾಯಿದೆ, ಮುಸಲ್ಮಾನರು ಒಗ್ಗಟ್ಟಾಗಿದ್ದಾರೆ. ಹಿಂದೂಗಳನ್ನ ಜಾತಿಗಳಲ್ಲಿ ವಿಭಜನೆ ಮಾಡಿದ್ದಾರೆ. ಬ್ರಾಹ್ಮಣರು ಅಂತ ಬಂದರೆ ನೀನು ಸ್ಮಾರ್ಥ, ನೀನು ಮಾಧ್ವ, ನೀನು ಶ್ರೀ ಅಯ್ಯಂಗಾರರು ಈ ಥರ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅದೇ ಥರ ಕುರುಬರು ಬಂದರೆ ನಿನ್ನ ಊರು ಕುರುಬ, ಜೈನ್ ಕುರುಬ, ಕಾಡು ಕುರುಬ. ಗೌಡರು ಬಂದರೆ ಅದಂತ ಹಾಲಕ್ಕಿ ಗೌಡ್ರು ಅಂತ ಇನ್ಯಾವುದೋ ಗೌಡ್ರುಗಳು. ಲಿಂಗಾಯತರು ಬಂದರೆ ಲಿಂಗಾಯತರು ವೀರಶೈವರು. ಹೀಗೆ ಡಿವೈಡ್ ಮಾಡಿ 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 ಹಿಂದೂಗಳನ್ನ ಸರ್ವನಾಶ ಮಾಡಿ ಸರ್ಕಾರನೇ ಇದಕ್ಕೆ ಇದು ಮಾಡುತ್ತೆ. ಹೇಗೆ ಅಂತ ಹೇಳ್ತೀನಿ ಬನ್ನಿ, ಯಾವುದೇ ಅಪ್ಲಿಕೇಶನ್ ತಗೊಳ್ಳಿ ಇಂಡಿಯನ್ ನ್ಯಾಷನಲ್ ಅಂತ ಬರೀಬೇಕು, ಅದಾದ ನಂತರ ಹಿಂದೂ ಅಂತ ಬರೀಬೇಕು. ಹಿಂದೂ ಅಂತ ಬರೆದ್ಮೇಲೆ ಅಲ್ಲಿಗೆ ಸ್ಟಾಪ್ ಮಾಡ್ಬೋದಿತ್ತು. ಅದ್ರ ಮೇಲೆ ಕ್ಯಾಸ್ಟ್ ಬರೆದ್ರು, ಕ್ಯಾಸ್ಟಲ್ಲಿ ಬರೆದ್ರೆ ಬ್ರಾಹ್ಮಣ ಅಂತ ಬರೆದ್ರೆ ಅದರಲ್ಲಿ ಮತ್ತೆ ಸಬ್ ಕ್ಯಾಸ್ಟ್ ಬರೆದ್ರು. ಸ್ಮಾರ್ಥ ಸ್ಮಾರ್ಥ ಅಂತ ಹೇಳ್ಬಿಟ್ಟು ಇವರೇನು ಮಾಡಿದ್ರು, ಗೌಡರು ಅಂತ ಹೇಳ್ಬಿಟ್ಟು ನೀವು ಮೈನಾರಿಟಿ, ನೀವು ಮೆಜಾರಿಟಿ ಇಲ್ಲ, ನಿಮಗೆ ವಾಯ್ಸೇ ಇಲ್ಲ ಅಂತ ಪ್ರೂವ್ ಮಾಡಿಬಿಟ್ರು. ಏನಾಗಿದೆ, ಒಂದು ಸಿಂಹನ ಕೋಳಿ ಥರ ಮಾಡಿಬಿಟ್ರು ಇವರು. ನಾವು ಬಹಳ ಪರಾಕ್ರಮಿಗಳಿದ್ವಿ. ಹೀಗೆ ಸರ್ಕಾರ ಅಧಿಕಾರ ಬರುತ್ತೆ ಇರ್ತಕ್ಕಂಥ ಸರ್ಕಾರಗಳ ಈ ಥರ ಅನ್ಯಾಯ ಮಾಡಿದ್ರೆ ಪ್ರಜೆಗಳು ಎಲ್ಲಿ ಹೋಗಬೇಕು? ಈಗೇನು ಬನ್ನಿ, ನಮ್ಮೆಲ್ಲರ ಪುಣ್ಯ, ಒಬ್ಬ ದೇಶಭಕ್ತ ಪ್ರಧಾನಮಂತ್ರಿ ಬಂದಿದ್ದಾನೆ, ಅವ್ರನ್ನ ಗೆಲ್ಲೋ ಹಾಗೆ ನೋಡ್ಕೋಬೇಕು, ಅದು ನಮ್ಮ ಕರ್ತವ್ಯ. ನಮ್ಮ ಪ್ರಾಣ ಎಷ್ಟು ಮುಖ್ಯ, ಅವ್ರನ್ನ 2024 ಇಸ್ವಿನಲ್ಲೂ ನಾವು ಪ್ರತಿಯೊಬ್ಬರೂ ಸಹ ಗೆಲ್ಲೋ ಹಾಗೆ ನೋಡ್ಕೋಬೇಕು. ಇದು ನಮ್ಮ ಮೇಲೆ ಇರ್ತಕ್ಕಂಥ ಅದು ಟ್ರಾನ್ಸಿಷನ್ ಪೀರಿಯಡ್ ಅಂತೀವಿ, ಅಂದರೆ ಒಂದು ಕ್ರಾಸ್ ರೋಡಲ್ಲಿ ನಿಂತಿದ್ದೀವಿ. ನಮ್ಮ ಮುಂದಿನ ಜನಾಂಗ ಮಕ್ಕಳು ಮೊಮ್ಮಕ್ಕಳು ಸುಖವಾಗಿರಬೇಕು ಅಂದರೆ ನಮ್ಮ ದೇಶ ಹಿಂದೂ ದೇಶ ಆಗಿರಬೇಕು. ಇಲ್ಲಿರ್ತಕ್ಕಂಥ ಮುಸಲ್ಮಾನರು ಸುಖ ಶಾಂತಿ ನೆಮ್ಮದಿಯಿಂದ ಇದ್ದಾರೆ ಅಂತಂದರೆ ಹಿಂದೂಗಳು ಮೆಜಾರಿಟಿ ಇರೋದೇ ಕಾರಣ. ಯಾಕೆ ಅಂದರೆ ಲಿಬಿಯಾದಲ್ಲಿ ನೋಡಿ ಗಡಾಫಿನ ಹೊಡೆದಾಕಿದ್ರು, ಮತ್ತು ಅಫ್ಘಾನಿಸ್ತಾನ ನೋಡಿ ಅಧ್ಯಕ್ಷನೇ ರಸ್ತೆಯಲ್ಲಿ ನೇಣು ಹಾಕಿದ್ರು, ಮತ್ತು ಈ ಸ್ವಾತಂತ್ರ್ಯ ಆದರೂ ಅಫ್ಘಾನಿಸ್ತಾನದಲ್ಲಿ ದಿನಾ ಬಾಂಬ್ ಬ್ಲಾಸ್ಟ್ಗಳಾಗುತ್ತೆ. ಪಾಕಿಸ್ತಾನ ನೋಡಿ ಅಧ್ಯಕ್ಷನ ಕೊಲೆ ಮಾಡಿದ್ರು, ದಿನಾ ಗಲಾಟೆ ಆಗುತ್ತೆ, ಅದು ಪಾಕಿಸ್ತಾನ 10 ಆಗೋಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಇದೇ ಪರಿಸ್ಥಿತಿ ಮುಂದುವರೆದ್ರೆ ಅಲ್ಲಿ ಗಿಲ್ಗಿಟ್ ಬಾಲ್ಟಿಸ್ತಾನ್ ಮತ್ತು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಇನ್ನು 10 ಯುದ್ಧ ಇಲ್ಲದೆ ಇಂಡಿಯಾ ದೇಶದೊಳಗೆ ಸೇರ್ಕೊಳತ್ತಂತ. ಆಗಲೇ ಜನ ಗಲಾಟೆ ಮಾಡ್ತಾ ಇದ್ದಾರಲ್ಲಿ, ನಮ್ಮನ್ನು ಇಂಡಿಯಾ ದೇಶಕ್ಕೆ ಸೇರಿಸಿ ನಮ್ಮನ್ನು ಮಲತಾಯಿ ಧೋರಣೆಯಿಂದ ನೋಡ್ಕೊತಿದ್ದೀರ ಅಂತ. ಹೀಗೆಲ್ಲ ಇರಬೇಕಾದ್ರೆ ನಾವು ದೇಶವನ್ನು ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡಿದ್ವಿ. ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡಿಬಿಟ್ಟು ಮುಸಲ್ಮಾನರಿಗೋಸ್ಕರ ಪಾಕಿಸ್ತಾನ ಕೊಟ್ಬಿಟ್ವಿ, ಹಿಂದೂಗಳಿಗೋಸ್ಕರ ಹಿಂದೂಸ್ತಾನ ಅಂತ ಹೇಳಿಲ್ಲ. ಯಾಕೆ ಅಂದರೆ ನಮ್ಮನ್ನು ಆಡಿದಂಥ ಪ್ರಧಾನಮಂತ್ರಿಯಾಗಲಿ ಅವ್ರ ಹಿಂಬಾಲಕರಾಗಲಿ ಏನು ಮಾಡಿದ್ರು, ಸೆಕ್ಯುಲರ್ ಅನ್ನೋ ವರ್ಡನ್ನ ಸೇರಿಸ್ಬಿಟ್ರು ಪಾರ್ಲಿಮೆಂಟಲ್ಲಿ. ಮತ್ತು ಉಳಿಯೋ ಗಾಯಕ್ಕೆ ಉಪ್ಪು ಹಾಕದಂಗೆ ಅಂತಾರೆ. 1975 ಇಂದಿರಾ ಗಾಂಧಿಯವರು ಪದಚ್ಯುತಿಗೊಳ್ತಾರೆ. ಕೋರ್ಟ್ ಏನು ಮಾಡುತ್ತೆ, ನೀ ಆಯ್ಕೆ ಆಗಿರೋದು ತಪ್ಪಮ್ಮ ಅಂತ ಹೇಳುತ್ತೆ. ಆಕೆ ಏನು ಮಾಡಿದ್ರು, ಅದು ಕೋರ್ಟ್ನ ಮಾನ್ಯತೆ ಮಾಡಲಿಲ್ಲ ಕೋರ್ಟ್ ತೀರ್ಪನ್ನ. ಅವರು ಎಮರ್ಜೆನ್ಸಿ ಹೇರಿದ್ರು, ಎಮರ್ಜೆನ್ಸಿ ಹೇರಿಬಿಟ್ಟು ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲಲ್ಲಿ ಸೆಕ್ಯುಲರ್ ಅನ್ನೋ ವರ್ಡ್ ಸೇರಿಸಿದ್ರು. ಇಷ್ಟು ದುರಂತಗಳ ಮೇಲೆ ದುರಂತ, ದುರಂತಗಳ ಮೇಲೆ ದುರಂತ ನಡೆದು ನಮ್ಮ ಹಿಂದೂಗಳನ್ನೆಲ್ಲ ಖೋಜಾಗಳನ್ನ ಮಾಡಿಬಿಟ್ರು. ಏನಾಗುತ್ತೆ, ಚರ್ಚಿಲ್ ಹೇಳಿದರು ಇಂಡಿಯಾ ದೇಶಕ್ಕೆ ಸ್ವಾತಂತ್ರ್ಯ ಕೊಡಬಾರ್ದು, ದಿಸ್ ಈಸ್ ನಾಟ್ ದಿ ರೈಟ್ ಟೈಮ್. ಯಾಕೆ ಅಂತಂದ್ರೆ ರೋಗ್ಸ್ ಆ್ಯಂಡ್ ರ್ಯಾಸ್ಕಲ್ಸ್ ವಿಲ್ ರೂಲ್ ದ ಕಂಟ್ರಿ ಅಂತ. ಯಾರು ರೋಗ್ಸ್ ಆ್ಯಂಡ್ ರ್ಯಾಸ್ಕಲ್ಸು? ಡೆಮಾಕ್ರಸಿನ ಕತ್ತಿಸ್ಕಿ ಎಮರ್ಜೆನ್ಸಿ ಹೇರಿದ್ದು ಒಂದು ಉದಾಹರಣೆ. ಬನ್ನಿ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ, ನಾವೆಲ್ಲ ಭಾಷಣದ ಪ್ಲಾಟ್ಫಾರ್ಮಲ್ಲಿ ಓಟ್ ತಗೋಬೇಕಾದ್ರೆ ಭಾಷಣ ಮಾಡ್ತೀವಿ. ಬಸವಣ್ಣವ್ರು ಹೇಳಿದ್ದಾರೆ, ಕ್ರಾಂತಿಯೋಗಿ ಬಸವಣ್ಣ 12ನೇ ಶತಮಾನದಲ್ಲಿದ್ದರು, ಕಾಯಕವೇ ಕೈಲಾಸ ಅಂತ ಹೇಳಿದರು. ಮತ್ತು ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳಿದರು. ಅಂಬೇಡ್ಕರ್ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅಂತಂದರೆ, ಸ್ವಾಭಿಮಾನ ಸ್ವಾವಲಂಬನೆ ಇರೋದು ಬದುಕು ಜೀವಂತ ಶವ ಇದ್ದಂಗೆ. ಇದೇ ಜನ, ಇದೇ ಕಾಂಗ್ರೆಸ್ಸು, ಇದೇ ಹಿಂಬಾಲಕರು ಏನು ಮಾಡಿದ್ರು, ಇದನ್ನೆಲ್ಲ ಹೇಳಿ ಎಲೆಕ್ಟ್ರಿಸಿಟಿ ಫ್ರೀ ಅಂತೆ, ಮತ್ತು ಗೃಹಲಕ್ಷ್ಮಿ ಅಂತೆ, ಮತ್ತು ಯುವನಿಧಿ ಅಂತೆ, ಈ ಥರ ಅನೇಕ ಫ್ರೀಗಳನ್ನ ಕೊಟ್ಟು ಮುಖ್ಯಮಂತ್ರಿ ಆಗ್ಬಿಟ್ರು. ಇದೇನಾಗಿದೆ ಅಂದರೆ
ಚರ್ಚಿಲ್ ಹೇಳಿದ್ದ ಅವತ್ತು ಹೇಳಿದ್ದು ಸತ್ಯ ಇವತ್ತು ನಿಜ ಆಗ್ತಾ ಇದೆ. 70 ವರ್ಷಗಳ ಹಿಂದೆ ಆತ ಹೇಳಿದ್ದ. ಇಂಥ ಸ್ವಾತಂತ್ರ್ಯ ನಮಗೆ ಬೇಕಾ? ನಾವು ಹಿಂಗೆಲ್ಲ ಮಾಡಿಕೊಂಡು ಸಮರ್ಥ ಸಶಕ್ತ ರಾಷ್ಟ್ರವನ್ನು ಕಟ್ಟಕ್ಕೆ ಸಾಧ್ಯನಾ? ನಮ್ಮ ಹಿಂದೂ ದೇಶ ಸ್ಟ್ರಾಂಗ್ ಆಗಿರೋಕ್ಕೆ ಸಾಧ್ಯನಾ? ಇಲ್ಲಿರ್ತಕ್ಕಂಥ ಮುಸಲ್ಮಾನರು ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯನಾ ಅನ್ನೋದು ಯೋಚನೆ ಮಾಡಬೇಕು. ಮುಸಲ್ಮಾನರು ನೋಡಿ, ಅಮಾಯಕರು ಅನಕ್ಷರಸ್ಥರು ಜಾತಿ ಇದೆ. ಯೋಚನೆ ಮಾಡಿ, ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಇಸ್ಲಾಮಿಕ್ ರಾಷ್ಟ್ರಗಳಿವೆ ಎಲ್ಲ ಕಡೆ ದೊಂಬಿ ಗಲಾಟೆ ನಡೀತಾ ಇದೆ. ಇಂಡಿಯಾ ದೇಶ ಒಂದೇ. ನೀವು ಸ್ವಾಭಿಮಾನ ಸ್ವಾವಲಂಬನೆ ನೆಮ್ಮದಿ ಶಾಂತಿಯಿಂದ ಇರೋದು ಬನ್ನಿ. ನಾವು ಇಂದಿನ ಸರ್ಕಾರವನ್ನು ಬೆಂಬಲಿಸಬೇಕು, ಮತ್ತೆ ಇದೇ ಸರ್ಕಾರ ಬರೋಂಗೆ ನೋಡ್ಕೋಬೇಕು. ಇದು ಯುದ್ಧ ಮಾಡೋದಕ್ಕಿಂತ ದೊಡ್ಡ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಅಂತ ಹೇಳಿ ಇದನ್ನು ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.